अस्सलाम वालेकुम एल्लरिगू नमस्कार मोदलनेदागि नन्न नाडिन समस्त 6.5 कोटि कन्नडिगरिगे विशेषवागि नन्न मुसलमान बांधवरिगे रमजान हब्बद हार्दिक शुभाशयगळन्नु हेळुत्ता इवत्तु इन्नोंदु विशेष एनंद्रे ई देश कंडंत ओब्ब महान योगी कायकवे कैलास एंदु जनगळिगे तिळिसिद ಬಸವಣ್ಣನವರ ಜಯಂತಿ ಹಾಗಾಗಿ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಈ ಒಂದು ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಈ ನಮ್ಮ ನಮಾಜಿ ಪ್ರಾರ್ಥನೆಯಲ್ಲಿ ನಾವು ಬೇಡಿಕೊಂಡಿದ್ದೇನೆಂದರೆ ಒಂದು ತಿಂಗಳ ಉಪವಾಸದ ನಂತರ ಇವತ್ತು ನಮ್ಮ ಹಬ್ಬ ಈ ಹಬ್ಬದ ವಿಶೇಷ ಪ್ರಾರ್ಥನೆಯಲ್ಲಿ ದೇವರಲ್ಲಿ ನಾವು ಬೇಡಿಕೊಳ್ಳಿದ್ದೇನೆಂದರೆ ಈ ಒಂದು ಮಹಾಮಾರಿ ಕೊರೋನಾ ಬಂದು ನಮ್ಮ ದೇಶ ನಮ್ಮ ರಾಜ್ಯ ತತ್ತರಿಸೋಗಿದೆ ಏನು ಸಾವಿರಾರು ಸಂಖ್ಯೆಯಲ್ಲಿ ಜನ ಸಾವನ್ನಪ್ಪಿದ್ದಾರೆ ಈ ಏನು ಸಾವನ್ನಪ್ಪಿದ್ದಾರೆ ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡಲಿ ಅವರ ಕುಟುಂಬಸ್ಥರಿಗೆ ಅವರ ಒಂದು ದುಃಖವನ್ನು ಭರಿಸುವ ಶಕ್ತಿ ನೀಡಲಿ ಅದೇ ರೀತಿ ಏನು ನಮ್ಮ ನಾಡಿನಲ್ಲಿ ಒಳ್ಳೆ ಮಳೆಯಾಗಿ ಬೆಳೆಯಾಗಿ ನಮ್ಮ ರೈತರು ಚೆನ್ನಾಗಿರಲಿ ಬಡಬಗ್ಗರು ಏನು ಈ ಕಷ್ಟಕಾಲದಲ್ಲಿದ್ದಾರೆ ಅವರ ಕಷ್ಟ ಪರಿಹಾರ ಆಗಲಿ ಅದೇ ರೀತಿ ಏನು ಈ ಜನಗಳಿಗೆ ಬೇಕಾಗಿರುವಂಥ ಆಮ್ಲಜನಕ ಆ ವ್ಯಾಕ್ಸಿನು ಇದು ಪೂರೈಸುವ ಒಂದು ಶಕ್ತಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಆ ದೇವರು ಕೊಳ್ಳಿ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂಡ್ವಿ. ನಾನು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಒಂದು ಕಳಕಳಿಯ ಮನವಿ ಮಾಡ್ಕೊತೇನೆ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸಾಯ್ತಾ ಇದ್ದಾರೆ. ಇವತ್ತು ವಿಶೇಷ ದಿನ, ನಮ್ಮ ರಂಜಾನ್ ಹಬ್ಬವೂ ಹೌದು, ಅದೇ ರೀತಿ ಬಸವ ಜಯಂತಿಯೂ ಹೌದು. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಬೇರೆ ನೋಡಿ, ಬೇರೆ ಬೇರೆ ದೇಶ ರಾಜ್ಯಗಳಲ್ಲಿ ವಿಶೇಷ ಪ್ಯಾಕೇಜ್ಗಳು ಕೊಡ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಯಾವುದೇ ರೀತಿಯ ಒಂದು ಪ್ಯಾಕೇಜ್ ಘೋಷಣೆ ಮಾಡಿಲ್ಲ. ಬಡಬಗ್ಗರು ಜಾಸ್ತಿ ತೊಂದರೆಯಲ್ಲಿದ್ದಾರೆ. ದಯವಿಟ್ಟು ಮತ್ತೊಮ್ಮೆ ಪರಿಶೀಲಿಸಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಚಿವರುಗಳು ಸೇರಿ ಏನು ಈ ಬಡಬಗ್ಗರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದರೆ ನಮ್ಮ ಸಾಂಸದರಾದಂಥ ಬಿ ಎನ್ ಬಚ್ಚೇಗೌಡರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಒಬ್ಬರಿಗೆ ಒಂದು ತಿಂಗಳಿಗೆ 3,000 ಕೊಡಬೇಕು, 10 ಲಕ್ಷ ಸತ್ತಿರೋರಿಗೆ ಪರಿಹಾರ ಕೊಡಬೇಕು ಅಂತೇಳ್ಬಿಟ್ಟು ಅದು ನಾನು ಹೇಳ್ತಾ ಇರೋದಲ್ಲ, ನಮ್ಮ ಸಾಂಸದರು ಹೇಳಿರೋ ಮಾತು. ಅದೇ ರೀತಿ ನಮ್ಮ ಆರೋಗ್ಯ ಸಚಿವರಲ್ಲಿ ನಾನು ವಿಶೇಷವಾಗಿ ಮನವಿ ಮಾಡ್ಕೊತೇನೆ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಈಗ ಪ್ರಕರಣಗಳು ಬರ್ತಾ ಇದೆ. ದಯವಿಟ್ಟು ನಮ್ಮ ಜಿಲ್ಲೆಯ ಬಗ್ಗೆ ನೀವು ವಿಶೇಷ ಕಾಳಜಿ ವಹಿಸಿ. ನೀವು ಕಾಳಜಿ ವಹಿಸ್ತಾ ಇದ್ದೀರಾ, ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಜಿಲ್ಲೆಯಲ್ಲೆಲ್ಲ ರಾಜ್ಯದಲ್ಲೇ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಹಾಗಾಗಿ ನಮ್ಮ ಜಿಲ್ಲೆಗೆ ಸ್ವಲ್ಪ ಒಳ್ಳೆ ವಿಶೇಷವಾಗಿ ಕಾಳಜಿ ವಹಿಸಬೇಕು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಏನು ಈ ಆಮ್ಲಜನಕ ಈ ವ್ಯಾಕ್ಸಿನ್ ಪ್ರಾಬ್ಲಮ್ ಇದೆ, ಇದನ್ನು ಪೂರೈಸಬೇಕು ಅಂತೇಳ್ಬಿಟ್ಟು ನಾನು ಮತ್ತೊಮ್ಮೆ ಎಲ್ಲರಲ್ಲೂ ಮನವಿ ಮಾಡ್ಕೊತ ಇಡೀ ರಾಜ್ಯದ 6.5 ಕೋಟಿ ಕನ್ನಡಿಗರಿಗೆ ಮತ್ತೊಮ್ಮೆ ರಂಜಾನ್ ಹಬ್ಬದ ಹಾಗೂ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ